नमस्कार इमामी हेल्दी एंड टेस्टी सनफ्लावर ऑयल अर्पिसुवा डब्बी कार्यक्रम के स्वागत सुस्वागत ओगरणे डब्बिया इंदिन रुचिकर अडिगेगळु तुप्पद बदनेकायी कोवा ओब्बट्टु स्वीट कॉर्न राइस गोबी परोटा बदुकु ओंदु होरे अल्ल अदोंदु जवाबदारियुत होणे अष्टे अल्ल नम्म बदुकु ओंदु सुंदरवाद पयण आ ओंदु दारियल्लि नावु खुशियिंद सागोदन्न कलिबेकु अल्वा ಈ ಒಂದು ಮಾತನ್ನ ಹೇಳ್ತಾ ಇವತ್ತು ನಮ್ಮ ಒಗ್ಗರಣೆ ಡಬ್ಬಿ ಕಾರ್ಯಕ್ರಮಕ್ಕೆ ನಮ್ಮ ಅಡುಗೆ ಮನೆಗೆ ಯಾರು ಬಂದಿದ್ದಾರೆ ಹೌದು ಖಂಡಿತವಾಗ್ಲೂ ತುಂಬಾ ಮುದ್ಮುದ್ದಾಗಿರೋ ಹುಡುಗಿ ಅಡುಗೆ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಎಸ್ ಮೂರಡಿ ಇರುವಂತ ಚಂದನಾ ಮತ್ತೆ ಅವರ ಮಮ್ಮಿ ಸರಸ್ವತಿ ಗುಪ್ತಾ ಅವರು ಬನ್ನಿ ಅವ್ರನ್ನ ವೆಲ್ಕಮ್ ಮಾಡೋಣ ಬನ್ನಿ ಹಲೋ ಹಾಯ್ ಅಶ್ವಿನಿ ಹಾಯ್ ಚಂದು ಐ ಆಮ್ ಗುಡ್ ಹೇಗಿದ್ದೀರಾ ನಮಸ್ತೆ ಹಾಯ್ ಅಶ್ವಿನಿ ನಮ್ಮ ಹೇಗಿದ್ದೀರಾ ಸೊ ಚಂದು ನಾನು ಹೇಳ್ದೆ ಇಷ್ಟೇ ಪೈರ ಒಂದು ಮೂರೇ ಅಡಿ ನಮ್ಮ ಹುಡುಗಿ ಅಂತ ಇಷ್ಟು ಇವಾಗ ಇಷ್ಟೊಂದು ಸ್ಟೂಲ್ ಹಾಕೊಂಡು ನಿಂತಿದ್ದೀನಿ ಅಲ್ವಾ ಅಂತ ನಿಮ್ಗೆ ಏನಾದ್ರು ಮಗಳನ್ನ ಸಿಟ್ಟಲ್ಲಿ ಓಡಿಬೇಕು ಅಂತ ಅಂದ್ರೆ ಚೇರ್ ಹಾಕ್ಬಿಟ್ಟು ಸುಟಾರ ಕೂರ್ಸ್ಬಿಟ್ಟು ಓಡಿತೀನಿ ಇವತ್ತು ಪಾಪ ಓಡಿಬೇಡಿ ಅಡಿಗೆನೋ ಹೇಳ್ಕೊಡ್ತಾಳೆ ಒಳ್ಳೆ ಹುಡುಗಿ ಓಡಿಸ್ಕೊಳ್ಳಲ್ಲ ಅಲ್ವಾ ಹೌದು सो ಮಾತಾಡ್ತಾ ಮಾತಾಡ್ತಾ ಚಂದು ಬಗ್ಗೆ ಹಲವಾರು ವಿಷಯ ತಿಳ್ಕೊಬೇಕು ಅದರ ಜೊತೆಲಿ ಮನೆಯಲ್ಲಿ ಹೇಗೆ ಇರ್ತಾಳೆ ನಿಮ್ಮ ಜೊತೆ ಅಡಿಗೆ ಮನೆಯಲ್ಲಿ ಯಾವ ತರ ಇರ್ತಾಳೆ ಅದನ್ನೆಲ್ಲ ಅಡಿಗೆ ಮಾಡ್ತಾ ಮಾಡ್ತಾ ಹೇಳ್ಕೊಡಿ ಸೋ ಚಂದು ಯಾವ ಅಡಿಗೆ ಫಸ್ಟ್ ಮಾಡ್ತಾರೆ ಫಸ್ಟ್ ನಾನು ನನ್ನ ಫೇವರಿಟ್ ರೆಸಿಪಿ ತುಪ್ಪದ ಬದನೆಕಾಯಿ ಅಂತ ತುಂಬಾ ಈಜಿ ಚೆನ್ನಾಗಿರುತ್ತೆ ಟೇಸ್ಟ್ ಮಾಡಿ ಚೆನ್ನಾಗಿದೆ ಅಂತ ಹೇಳಿನಿ ಅಲ್ಲ ನಮ್ಮ ವೀಕ್ಷಕರೆಲ್ಲ ಡಯಟ್ ಅಂತೂ ಮಾಡಲ್ವಂತೆ ನೀನು ಹಿಂಗಿದ್ಯಾ ಡಯಟ್ ಹುಡುಗ ಊಟಗಳೆಲ್ಲ ಹೇಳ್ಕೊಳ್ತಾ ಇಲ್ಲ ಇಲ್ಲ ಖಂಡಿತ ಇಲ್ಲ ಚೆನ್ನಾಗಿ ತಿನ್ನಬಹುದು ಶುರು ಮಾಡೋಣ ಸೋ ತುಪ್ಪದ ಬದನೆಕಾಯಿ ಮಾಡೋದಕ್ಕೆ ಬೇಕಾಗಿರುವಂತ ಇಂಗ್ರೆಡಿಯಂಟ್ ಬದನೆಕಾಯಿ ಹುರ್ಗಡ್ಲೆ ಹುಣಸೆಹಣ್ಣು ಕೊತ್ತಂಬರಿ ಬೆಲ್ಲ ಹೊಣ್ಮೆಣಸಿನಕಾಯಿ ಉಪ್ಪು ಇದನ್ನ ಫ್ರೈ ಮಾಡೋದಕ್ಕೆ ತುಪ್ಪ ಜೀರಿಗೆ ಸಾಸಿವೆ ಫಸ್ಟ್ ನಾವು ಮಿಕ್ಸಿಗೆ ಹಾಕಬೇಕು ಸೋ ಎಷ್ಟು ತಗೋತಾ ಇದೀರಾ 3 ರಿಂದ 4 ಚಮಚ 4 ಚಮಚ ಅಷ್ಟು 3 ರಿಂದ 4 ಮೆಣಸಿನ ಇದು ಒಂದು 3 ಮೂರ್ ಮೆಣಸಿನಕಾಯಿ ಹಾಕಬಹುದು ಖಾರ ಜಾಸ್ತಿ ಬೇಕು ಮೂರ್ ಹಾಕ್ತಾರೆ ಮೂರ್ ಹಾಕಬಹುದು ಒಂದು ಅರ್ಧ ಸ್ಪೂನ್ ಅಷ್ಟು ಉಪ್ಪು ಒಂದು ಚೂರ್ ಜೀರಿಗೆ ಒಂದು ಸ್ವಲ್ಪ ಸಾಸಿವೆ ರುಚಿಗಷ್ಟೇ ರುಚಿಗಷ್ಟೇ ಬೆಲ್ಲ ಒಂದು ಸ್ವಲ್ಪ ಹಾಕ್ತೀವಿ ರುಚಿಗೋಸ್ಕರ ಅದು ಒಂದು ಚೂರು ಸ್ವೀಟ್ ಸ್ವೀಟ್ ಆಗಿ ಒಂದು ಸ್ವಲ್ಪ ಇರಲಿ ಅಂತ ಇದಿಷ್ಟನ್ನು ಇವಾಗ ನಾವು ಗ್ರೈಂಡ್ ಮಾಡ್ಕೊಬೇಕು ನೀರ್ ಕೊಡ್ಲ ನೀರ್ ಹಾಕ್ತೀರಾ ಅಥವಾ ಹಾಗೆ ಇದು ಹುಣಸೆ ಹಣ್ಣು ಸ್ವಲ್ಪ ಹಾಕಬೇಕು ಒಂದು ಇಷ್ಟು ಚಂದನ ನೀರೇನು ಬೇಡವಾ ನೀರೇನು ಬೇಡ ಇದು ಡ್ರೈ ಆಗಿ ಇರಬೇಕು ಇದೆಲ್ಲ ಹಾಕಿ ರುಬ್ಬಬೇಕು कुकर पुड़ी बीळदिल्ल आचे कडेगे सो नीट फ्लैट माडि नालक कट माडबेकु अस्ट बदनेकाय हिडसो अंत फ्लैट बट्टलल्ली कुकर बेयिसोद्रिंद फ्लैट बट्टलल्ली सो बेग बंदुबिडुत्ते अन्सुत्तल्ल तुंबा ईजी तुंबा ईजी निमिषदल्ली आगोगुत्ते अदु हबेल इट्रे साकु इड्ली एल्ल बेयिस्तीवल्ल आतर विदौट् विसिल् चंदना मनेल अड़के मार्तला आंटी निजवागलू मार्तला ओल्ले कुकर वेरी गुड इन कट मार्तीवल्वा ई पुडी ने इदरोळगे करेक्ट आगि स्टफ माडबेकु सो जास्ती बेकादोर जास्ती स्टफ माडबहुदु अवरिगे हेग बेको हागे ಬೇಯಿಸೋದ್ರಿಂದ ಆದಷ್ಟು ಜಾಸ್ತಿ ಸ್ಟಫ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಕಸ್ಮಾತ್ ಏನಾದ್ರು ಹೊರಗಡೆ ಬಿದ್ರೂನು ಮಿಕ್ಕಿರೋದು ಅಟ್ ಲೀಸ್ಟ್ ಓಡಾಗಿರುತ್ತೆ ಬಟ್ಲು ಕುಕ್ಕರ್ ಒಳಗೆ ಇಡಂತದ್ದು
ಅಂದ್ರೆ ಬಟಲ್ ಅಂದ್ರೆ ಈ ತರದ ಈ ತರ ಈ ತರ ಫ್ಲಾಟ್ ಸರ್ಫೇಸ್ ಇದ್ರೆ ಇವಾಗ ಇದಿಷ್ಟನ್ನು ಹಿಂಗ್ ಜೋಡಿಸ್ಬಿಡ್ಬೋದು ನೀಟ್ಗೆ ಬಟ್ ನೀವು ಇದನ್ನ ಕುಕ್ಕರ್ ಅಲ್ಲಿ ಬಾಯ್ಲ್ ಮಾಡ್ತೀನಿ ಅಂತ ಹೇಳಿದ್ರೆ ಬಟ್ ಈ ತರ ಸ್ಟೀಲ್ ಬೌಲ್ ಅಲ್ಲಿ ಇಡೋದಕ್ಕೆ ಕಾರಣ ರೀಸನ್ ಏನು ಇದ್ರಲ್ಲಿ ಇಟ್ಬಿಟ್ಟು ಈ ತರ ಚೆನ್ನಾಗಿ ಈಸಿಯಾಗಿ ಒಂದು 5-10 minutes ಇಂದ 8 minutes ಒಳಗೆ ಅದನ್ನ ಹಬೆಯಲ್ಲಿ ಬೇಯಿಸಿದ್ರೆ ಸಾಕು ಮೆತ್ತಗಾಗಿರುತ್ತೆ ಆಮೇಲೆ ನಾವು ತುಪ್ಪದಲ್ಲಿ ಫ್ರೈ ಮಾಡ್ಬೋದು ಸರಿ ಕುಕ್ಕರ್ ಅಲ್ಲಿ ನೀರು ಹಾಕಬೇಕಾ ಅಥವಾ ಜಸ್ಟ್ ಇಲ್ಲ ಕುಕ್ಕರ್ ಅಲ್ಲಿ ನೀರು ಹಾಕಿ ಒಂದು ಸ್ವಲ್ಪ ಈ ಬಟ್ಲು ಒಂದು ಅರ್ಧ ಮುಳುಗೋ ಅಷ್ಟು ಇದಕ್ಕೆ ಅದಕ್ಕೆ ಮುಂಚೆ ಒಂದೊಂದು ಡ್ರಾಪ್ ತುಪ್ಪ ಅಥವಾ ಎಣ್ಣೆ ಹಾಕಬೇಕು ಸ್ವಲ್ಪ ಪುಡಿ ಅಲ್ಲೇ ಕೂತ್ಕೊಳತ್ತೆ ಅಂತ ಒಂದು ಡ್ರಾಪ್ ಪುಡಿ ಆ ಕಡೆ ಕಡೆ ಇದಾಗಬಾರ್ದು ಚೆಲ್ಬಾರ್ದು ಅಂತ ಅವಾಯ್ಡ್ ಆಗೋಕ್ಕೆ ಒಂಚೂರು ಹಾಕ್ತೀವಿ ಈಗ ಒಂದು ಸ್ವಲ್ಪ ನೀರು ಕೊಡಿ ಹಬೆಲೆ ಬೇಯಬೇಕಿದು ಇದು ವೆಸಲ್ ಹಾಕಂಗಿಲ್ಲ ಹಂಗೆ ಮುಚ್ಚಿಡ್ಬೇಕು ಬರೀ ತಿನ್ನೋದ್ರಲ್ಲಿ ಮಾತ್ರ ಅಲ್ಲ ನಿಮ್ಮ ಮಗಳು ಬೇರೆ ಬೇರೆ ತುಂಬಾ ಆಕ್ಟಿವಿಟೀಸ್ ಅಲ್ಲಿ ಇದ್ದಾಳೆ ಅಂತ ಡಬ್ಬಿಂಗ್ ಆಕ್ಟಿಂಗ್ ಡಾನ್ಸ್ ರ್ಯಾಂಪ್ ವಾಕ್ ಅಂಡ್ ಆಲ್ಸೋ ಅವಳ ಕಾಸ್ಟ್ಯೂಮ್ಸ್ ಎಲ್ಲ ತುಂಬಾ ಚೆನ್ನಾಗಿ ಡಿಸೈನ್ ಮಾಡ್ತಾಳಂತೆ ಇವೆಲ್ಲ ಎಲ್ಲಿಂದ ಬಂತು ಅಂತ ಅಮ್ಮನಿಂದನಾ ಅದು ಮೋಸ್ಟ್ ಪ್ರಾಬ್ಲಿ ಹೆರಿಡಿಟರಿ ಅಂತ ಹೇಳ್ಬೋದು ಅಮ್ಮ ಫಸ್ಟ್ ಡಬ್ಬಿಂಗ್ ಆರ್ಟಿಸ್ಟ್ ಆಗಿದ್ರು ಸೊ ಅವರಿಂದ ನಾನು ಡಬ್ಬಿಂಗ್ಗೆ ಬಂದಿದ್ದು ಡಬ್ಬಿಂಗಿಂದ ಆಕ್ಟಿಂಗ್ ಹಂಗೆ ಬಂದಿದ್ದು ಅಷ್ಟೇ ನನಗೆ ಆಕ್ಟಿಂಗ್ ಮಾಡ್ತೀನಿ ಅದು ಬರ್ತೀನಿ ಇಂಡಸ್ಟ್ರಿಗೆ ಅಂತಲೇ ಗೊತ್ತಿರಲಿಲ್ಲ ಜಸ್ಟ್ ಹಂಗೆ ಆಯಿತು ಆ್ಯಂಡ್ ಸಿಂಗಿಂಗ್ ನಾನು ಮುಂಚೆ ಸಣ್ಣ ವಯಸ್ಸಿಂದನೂ ಕಲಿತಿದ್ದೆ ಸಿಂಗಿಂಗು ಡ್ಯಾನ್ಸ್ ಎಲ್ಲಾನು ಸೊ ಅದು ಮುಂಚೆ ನಾನು ಸ್ಕೂಲ್ ಡೇಸ್ ನಾನು ಕಲಿತು ಅದು ಹಾಗೆ ಹಾಡ್ತೀರಾ ಪರವಾಗಿಲ್ಲ ಹಾಡ ಚೆನ್ನಾಗಿಲ್ಲ ಹಾಡೋಲ್ಲ ಚಂದ ಇದಾಗಿ ಆಫ್ ಮಾಡಿ ಓಕೆ ಇದು ಬೆಂದಿದೆ ಇದಾಗಿದೆ ಒಂದ್ ಪ್ಯಾನ್ ಫ್ರೈ ಮಾಡೋದಕ್ಕೆ ಇದೊಕೆನಾ ಇದಕ್ಕೆ ಒಂದು 5-6 spoons ತುಪ್ಪ ಹಾಕ್ಬೇಕು ತುಪ್ಪ ಇಷ್ಟಪಡದೆ ಇರೋರು ಎಣ್ಣೆಲೂ ಕರ್ಕೊಂಡು ಎಣ್ಣೆಲೂ ಕರಿಬಹುದು ತುಪ್ಪ ಹಾಕಿದ್ರೆ ಟೇಸ್ಟ್ ಬರುತ್ತೆ ತುಪ್ಪ ತುಂಬಾ ನಿಮ್ ಮಗಳಿಗೆ ಇಷ್ಟ ಅಂತ ಗೊತ್ತಾಗ್ತಿದೆ ಹಂಗ್ ಸುರಿತಾ ಇದ್ದಾಳೆ ಓಕೆ ತುಪ್ಪ 3 chamcha 4 chamcha ಅಂತ ಹೇಳಲೇ ಇಲ್ಲ ಬರೀ ಹಾಕಿದೆ ಅಷ್ಟೇ ಅದೊಂಚೂರು ಕಾದ್ಮೇಲೆ 5 ಬದನೆಕಾಯಿನ ಪ್ಲೇಸ್ ಮಾಡ್ಬೇಕು ಕರೆಕ್ಟ್ಗೆ ಸೊ ಮುಂಚೆನೆ ನಾವ್ ಇದನ್ನ ಬಾಯ್ಲ್ ಮಾಡಿರೋದ್ರಿಂದ ಬಿಟ್ಕೋತಾ ಇಲ್ಲ ಅದು ಬಿಟ್ಕೊಳ್ಳೋ ಸ್ವಲ್ಪ ಅಂಟ್ಕೊಂಡೇ ಇರುತ್ತೆ ತಿನ್ನಕ್ಕೂ ಚೆನ್ನಾಗಿರುತ್ತೆ ಹೌದು ಉಪ್ಪು ಖಾರ ಎಲ್ಲ ಇಳ್ದಿರುತ್ತೆ ಹಂಗೆ ಫ್ರೈ ಮಾಡಕ್ ಹೋದ್ರೆ ಗಟ್ಟಿ ಗಟ್ಟಿಯಾಗಿರುತ್ತೆ ಓಕೆ ಸೊ ಬಾಯ್ಲ್ ಮಾಡಿ ಅದಾದ್ಮೇಲೆ ಫ್ರೈ ಮಾಡ್ಬೇಕು ಇನ್ನೊಂದು ಸ್ವಲ್ಪ ಫ್ರೈ ಆದ್ರೆ ಆಗಲ್ಲ ಸೊ ಬಾಯ್ಲ್ ಮಾಡಿರೋದ್ರಿಂದ ಮುಂಚೆನೆ ಸ್ವಲ್ಪ ತುಪ್ಪದಲ್ಲಿ ಕರಿಯೋದ್ರಿಂದ ಒಂದ್ ಸ್ವಲ್ಪ ಕ್ರಿಸ್ಪಿ ಅನ್ನಿಸ್ಬೋದು ಕ್ರಿಸ್ಪಿ ಅನ್ಸುತ್ತೆ ಚಂದನ ಮಾಡೋ ಯಾವ ಅಡಿಗೆ ಅಮ್ಮಂಗ್ ತುಂಬಾ ಇಷ್ಟ ಚೆನ್ನಾಗಿ ಮಾಡ್ತಾಳೆ ಪಾಲಕ್ ವಾರಕ್ಕೊಂದ್ಸರಿ ಮಾಡ್ತೀನಿ ಅವ್ರಿಗೆ ದಾಲ್ ಮಾಡ್ತಾಳೆ ತುಂಬಾ ಚೆನ್ನಾಗಿರುತ್ತೆ ಸೊ ಇದಾಗಿದೆ ಇದು ಟಿಶ್ಯೂ ಅಲ್ಲಿ ಇರೋದ್ರಿಂದ ಒಂಚೂರು ಹೀರ್ಕೊಳ್ಳುತ್ತೆ ತುಪ್ಪ ಎಣ್ಣೆ ಏನೇ ಹಾಕೋದು ಆಕ್ಚುಲಿ ಇದು ಅಷ್ಟೊಂದು ಆಯಿಲಿ ಅನ್ಸಲ್ಲ ಬಿಕಾಸ್ ನಾವು ಪುಡಿ ಹಾಕಿರ್ತೀವಲ್ವಾ ಸೊ ಪುಡಿ ಜೊತೆಗೆ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಇನ್ನು ಆಯಿಲಿ ಅನ್ಸ ಅವ್ರಿಗೆ ಒಂದು 2 ನಿಮಿಷ ಟಿಶ್ಯೂ ಅಲ್ಲಿ ಹಂಗೆ ಇಟ್ಟು ಆಮೇಲೆ ತಗೋಬಹುದು ಇದನ್ನ ಸರ್ವಿಂಗ್ ಪ್ಲೇಟ್ ಹಾಕೋಣ ಈಗ ಒಳ್ಳೆ ಘಮ ಬರ್ತಾ ಇದೆ ತುಪ್ಪದ ಘಮ ಚೆನ್ನಾಗಿದೆ ಇದ್ರ ಮೇಲೆ ಒಂಚೂರು ಕೊತ್ತಂಬರಿ ಸಣ್ಣ ಸಣ್ಣದ ಕಟ್ ಮಾಡಿರೋ ಕೊತ್ತಂಬರಿ
ಹಾಕ್ಬೋದು. ಸೊ ಪೌಡರ್ ಇನ್ನೊಂಚೂರು ಬೇಕು ಅನ್ನೋರು ಮೇಲ್ಗಡೆ ಹಾಕೋಬಹುದು ಸ್ವಲ್ಪ ಲೈಟ್ ಆಗಿ, ಬಿಕಾಸ್ ಅದು ಬೆಂದಿರತ್ತಲ್ಲ ಅದೊಂಚೂರು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ, ಇದು ಬೇರೆ ಒಂಚೂರು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸೊ ಅಶ್ವಿನಿ, ಇದು ನನ್ನ ಫೇವ್ರೆಟ್ ಡಿಶ್ ತುಪ್ಪದ ಬದನೆಕಾಯಿ. ತಿಂದು ಹೇಗಿದೆ ಹೇಳಿ. ಚಂದ್ರ, ನಾನು ತಿನ್ನೋದಕ್ಕೆ ಕಾಯ್ತಾ ಇದ್ದೀನಿ, ಬಿಕಾಸ್ ನಿನ್ ತರ ಸ್ಲಿಮ್ ಆಗ್ಬೇಕಂತ. ದಿನ ಇಲ್ಲ, ನೀವು ಕಂಟಿನ್ಯೂಸ್ ಆಗ್ತಂದ್ರೆ ಓಕೆ ಮಾಡ್ಬೋದು ಆಗ್ತೀರಾ ಅಂತ. ಅದು ಅಷ್ಟು ತುಪ್ಪ ಎಲ್ಲ ಹಾಕಿ. ಹೀಗಿದೆ, ನಾನು ತಿನ್ನೋದ್ರಲ್ಲೇ ಗೊತ್ತಾಗ್ತದೆ. ಇವಾಗ್ಲೂ ತುಂಬಾ ಚೆನ್ನಾಗಿದೆ. ತುಪ್ಪದ ಬದನೆಕಾಯಿ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ ಹುರಿಗಡ್ಲೆ, ಒಣಮೆಣಸಿನಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು ಹಾಕಿ ಗ್ರೈಂಡ್ ಮಾಡಿಕೊಳ್ಳಿ. ಕತ್ತರಿಸಿದ ಬದನೆಕಾಯಿಯ ಹೋಳುಗಳ ಮಧ್ಯೆ ಗ್ರೈಂಡ್ ಮಾಡಿದ ಮಿಶ್ರಣವನ್ನು ತುಂಬಿ ಅದರ ಮೇಲೆ ಚಿಟಿಕೆಯಷ್ಟು ತುಪ್ಪ ಅಥವಾ ಎಣ್ಣೆ ಹಾಕಿ ಮಿಶ್ರಣ ತುಂಬಿದ ಬದನೆಕಾಯಿಯನ್ನು ಇಟ್ಟು ಕುಕ್ಕರಿನಲ್ಲಿ ಬೇಯಿಸಿ. ಬೆಂದ ಬದನೆಕಾಯಿಯನ್ನು ತುಪ್ಪದಲ್ಲಿ ಕರೆಯಿರಿ. ನಂತರ ಅದನ್ನು ಕೊತ್ತಂಬರಿಯಿಂದ ಅಲಂಕರಿಸಿದರೆ ತುಪ್ಪದ ಬದನೆಕಾಯಿ ಸವಿಯಲು ಸಿದ್ಧ. ಇಟ್ಸ್ ವೆರಿ ಈಸಿ, ಏನಂತ ಏನ್ ಕಷ್ಟ ಅಂತ ಆಗಲ್ಲ. ಅದಕ್ಕೆ ನನ್ನ ಫೇವರೇಟ್ ಡಿಶ್ ಒಂದಿದು. ಕಷ್ಟವಾಗಿರೋದೆಲ್ಲ ಮಾಡಲ್ವಲ್ಲ ನಾವು ಅಲ್ವಾ. ಇದೇ ತರ ತುಂಬಾ ಈಸಿ ಆಗಿರುವಂತ ನೆಕ್ಸ್ಟ್ ರೆಸಿಪಿ ಏನ್ ಹೇಳ್ಕೊಡ್ತಾ ಇದ್ದಾರೆ? ನೆಕ್ಸ್ಟ್ ಕೋವಾ ಒಬ್ಬಟ್ಟು. ಅದು ನನ್ನ ಫೇವರೇಟ್, ಬಟ್ ಅಮ್ಮ ಮಾಡ್ತಾರೆ. ಆಂಟಿ, ಕೋವಾ ಒಬ್ಬಟ್ಟು ತುಂಬಾನೇ ಈಸಿ, ನಿಮ್ ಮಗಳಿಗಂತೂ ತುಂಬಾ ಇಷ್ಟ. ಸೊ ನನ್ಗೂ ಹೇಗ್ ಮಾಡೋದು ಅಂತ ಹೇಳ್ಕೊಡೋದ್ರ ಜೊತೆಗೆ ತಿನ್ನಕ್ಕಂತೂ ಟೇಸ್ಟ್ ಮಾಡಕ್ಕಂತೂ ಕೊಡ್ತೀರಾ ಅಲ್ವಾ? ಸೊ ಅದಕ್ಕಿಂತ ಮುಂಚೆ ನಿಮ್ ಮಗಳು ಮಾಡ್ಕೊಟ್ಟಿರುವಂತ ತುಪ್ಪದ ಬದನೆಕಾಯಿ ತಿಂದು ಫುಲ್ ರಿಲ್ಯಾಕ್ಸ್ ಆಗ್ಬಿಟ್ಟಿದೀನಿ. ಖುಷಿ ಆಯ್ತಾ? ಫುಲ್ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಓಕೆ ಆಂಟಿ, ಬ್ರೇಕ್ ಮುಂಚೆ ಹೇಳಿದ್ರಿ ಕೋವಾ ಒಬ್ಬಟ್ಟು ಮಾಡ್ಕೊಡ್ತೀನಿ ಅಂತ, ಶುರು ಮಾಡೋಣ. ಕೋವಾ ಒಬ್ಬಟ್ಟು ಮಾಡೋದಕ್ಕೆ ಬೇಕಾಗಿರುವಂತ ಇಂಗ್ರೀಡಿಯಂಟ್ ಕೋವಾ, ತುಪ್ಪ, ಸಕ್ಕರೆ, ಚಿರೋಟಿ ರವೆ, ಮೈದಾ ಎರಡು ಸೇರಿ ಕಣಕ ಮಾಡಿದ್ರು. ಫಸ್ಟು ಮಿಕ್ಸಿಗೆ ಹುರ್ಕೋಬೇಕು ಶುಗರು, ಕೋವಾ. ಸರಿ, ಶುಗರ್ ಸ್ವಲ್ಪ ಪೌಡರ್ ಆದ್ಮೇಲೆ ಕೋವಾ ಹಾಕ್ಬಿಟ್ಟು ತೆಗಿಯಲ್ಲ. ಸರಿ, ಜಾರ್ ಕೊಡ್ಲಾ? ಓಕೆ. ಸೊ ಒಂದ್ ಕಪ್ ಅಷ್ಟು ಹಾಕೋತಾ ಇದ್ದೀರಾ ಸಕ್ಕರೆ? ಹೇಗೆ? ಒಂದ್ ಕಪ್ ಬೇಡ, ಸ್ವಲ್ಪ, ಒಂದ್ 50 grams ಅಂದ್ರೆ ಒಂದ್ 6 to 7 spoons. ಹಾಗೆ ಕೋವಾ ಅರ್ಧ ಕಪ್ ಅಷ್ಟು ಹಾಕ್ತಾ ಇದ್ದೆ, ಕಾಲ್ ಕಪ್ ಅಷ್ಟು ಹಾಕ್ತಾ. ಇದಾಗಿದೆ, ಈ ತರ ಹಾಕ್ಬೇಕು. ಪೂರ್ತಿ ಸಕ್ಕರೆನೂ ಅದ್ರ ಜೊತೆಲಿ ಇದಾಗಿದೆ, ಮತ್ತೆ ಕೋವಾನು ಪೌಡರ್ ಆಗಿದೆ ಅಲ್ವಾ? ಬೌಲ್ ಕೊಡೋಣ. ಮಗಳನ್ನ ಬರೀ ತುಪ್ಪ, ಕೋವಾ, ಚೀಸು ದಿನ ಇದೆ ಅನ್ಸುತ್ತ ಆಂಟಿ. ಏನೋ ಹಂಗಾದ್ರೂ ತಿಂದು ಸ್ವಲ್ಪ ದಪ್ಪ ಕಾಣ್ತಾಳೇನೋ ಅಂತ. ಇದನ್ನ ಸ್ಮ್ಯಾಶ್ ಮಾಡ್ಬೇಕು, ಸ್ವಲ್ಪ ಸಾಫ್ಟ್ ಆಗ್ಬೇಕಿನ್ನು. ಹೆಂಚ್ಗೊಂಚೂರು ತುಪ್ಪ ಹಾಕ್ಬೇಕು, ಅದು ಕಾಯೋ ಅಷ್ಟೊತ್ತಿಗೆ ಒಬ್ಬಟ್ಟು ಮಾಡ್ಕೊಳ್ಳೋಣ. ತಿಂದಿದ್ದೀರಾ ಅಶ್ವಿನಿ ಯಾವತ್ತಾದ್ರೂ? ಒಬ್ಬಟ್ಟು ತಿಂದಿದ್ದೀನಿ, ಬಟ್ ಕೋವಾ ಒಬ್ಬಟ್ಟು ಫಸ್ಟ್ ಟೈಮ್. ತುಪ್ಪ ಒಂದ್ ಸ್ವಲ್ಪ ಕೈಗೆ ತಗೊಂಡು ಹಾಗೆ ಅಷ್ಟೇ. ಹಂಗ್ ಮಾಡಿದ್ರೆ ಅಂಟ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ಈಗ ನೀವು ಹಿಟ್ಟು ಮಿಕ್ಸ್ ಮಾಡ್ಬೇಕಾದ್ರೆ ಅದಕ್ಕೆ ಚಿರೋಟಿ ರವೆ ಮತ್ತೆ ಮೈದಾ, ಚಿರೋಟಿ ರವೆ, ಮೈದಾ, ಒಂಚೂರು ಉಪ್ಪು, ಒಂಚೂರು ಎಣ್ಣೆ,
ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡು ಎಷ್ಟೊತ್ತಿಗೆ ಮುಂಚೆ ಅದನ್ನು ಮಿಕ್ಸ್ ಮಾಡಬೇಕು ನಾವು ಒಂದು 2 ಅವರ್ಸ್ ಮುಂಚೆ ನೆನೆಸಬೇಕು ಹಾಂ ಅವಾಗ ಸಾಫ್ಟ್ ಆಗುತ್ತೆ ಚೆನ್ನಾಗಿ ಆಗುತ್ತೆ ಸೋ ನೀರ್ ಜೊತೆಲೇ ಮಿಕ್ಸ್ ಮಾಡಿದಿರಾ ಹಾಲೆಲ್ಲ ಏನು ಹಾಕಿಲ್ಲ ಇಲ್ಲ ಇಲ್ಲ ನೀರಿನ ಜೊತೆ ಮಿಕ್ಸ್ ಮಾಡಿದೆ ಅರ್ಧ ಕಪ್ ಅಷ್ಟು ಚಿರೋಟಿ ರವೆ ಹಾಕಿದೆ ಅರ್ಧ ಕಪ್ ಅಷ್ಟು ಮೈದಾ ಹಾಕಬೇಕು ಒಂಚೂರು ತುಪ್ಪ ಹಾಕಣ ತುಪ್ಪದ ಗಮ ಎಷ್ಟು ಚೆನ್ನಾಗಿದೆ ಅಂದ್ರೆ ಫಸ್ಟ್ ಅಡಿಗೆನು ತುಪ್ಪ ಎರಡನೇ ಅಡಿಗೆನು ತುಪ್ಪ ಬರಿ ತುಪ್ಪ ನನ್ನ ಮಗಳು ತುಪ್ಪದಲ್ಲೇ ಮಾಡಿ ಮಾಡಿ ಅಭ್ಯಾಸ ಅಲ್ವಾ ಅದರಿಂದ ತುಪ್ಪ ಇಲ್ಲ ಒಂದು ಸಲ ಊಟ ಮಾಡಲ್ಲ ಅವಳು ಶೂಟಿಂಗ್ ಹೋಗಬೇಕಾದ್ರೆ ಏನ್ ತಗೊಂಡಿಲ್ಲ ಅಂದ್ರೆ ತುಪ್ಪದ ಡಬ್ಬ ಅಂತ ಇರುತ್ತೆ ಸೀರಿಯಸ್ ಗ್ಯಾರಂಟಿ ನಿಜನಾ ಖಂಡಿತ ಒಂದು ಸಣ್ಣ ಡಬ್ಬದಲ್ಲಿ ಹಾಕೊಂಡು ಹೋಗ್ತೀನಿ ಹೌದಾ ಇದು ಆಗಿದೆ ರೆಡಿ ಆಗಿದೆ ಆಫ್ ಮಾಡ್ಲಾ ಓಕೆ ಅಶ್ವಿನಿ ಕೋವಾ ಒಬ್ಬಟ್ ರೆಡಿ ಥ್ಯಾಂಕ್ ಯು ಸೋ ಮಚ್ ಒಳ್ಳೆ ಬ್ಯೂಟಿಫುಲ್ ಆಗಿರುವಂತ ಕ್ಯಾರೆಟ್ ಮತ್ತೆ ಬೀಟ್ರೂಟ್ ಡೆಕೋರೇಟ್ ಬರೆ ಪ್ರೆಸೆಂಟೇಷನ್ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿದೆ ಸೋ ತುಂಬಾ ಹೆಲ್ತ್ ಕಾನ್ಷಿಯಸ್ ಇರೋರು ಮುಂಚೆನೆ ಟಿಶ್ಯೂ ಹಾಕಿ ಅದರ ಮೇಲೆ ಹಾಕೋಣ ತುಪ್ಪದ ಬದಲು ಎಣ್ಣೆ ಹಾಕಬಹುದು ಅಲ್ವಾ ಅಷ್ಟೇ ಟೇಸ್ಟ್ ಮಾಡೋಣವಾ ಖಂಡಿತ ನನ್ನ ಜೊತೆ ನೀನು ಟೇಸ್ಟ್ ಮಾಡಬೇಕು ತುಪ್ಪದ ಹುಡುಗಿ ಅಲ್ವಾ ಅದಕ್ಕೋಸ್ಕರ ಓಕೆ ತುಂಬಾ ಚೆನ್ನಾಗಿದೆ ಅದಕ್ಕೆ ನೀವು ಸಕ್ಕರೆ ಹಾಕಿರೋದು ನನಗೆ ಹೇಗೆ ಅನಿಸ್ತಾ ಇದೆ ಅಂದ್ರೆ ಇಟ್ಸ್ ವೆರಿ ನೈಸ್ ಆ ಟೈಮಲ್ಲಿ ನಾವು ಹೆಲ್ತ್ ಕಾನ್ಶಿಯಸ್ ಡೈಟ್ ಕಾನ್ಶಿಯಸ್ ಅಂತೆಲ್ಲ ಮರ್ತು ಬಿಡ್ತೀವಿ ಅಷ್ಟು ಚೆನ್ನಾಗಿದೆ ಕೋವಾ ಒಬ್ಬಟ್ಟು ಮಾಡುವ ವಿಧಾನ ಒಂದು ಮಿಕ್ಸಿ ಜಾರಿಗೆ ಸಕ್ಕರೆ ಮತ್ತು ಕೋವಾವನ್ನು ಗ್ರೈಂಡ್ ಮಾಡಿಕೊಂಡು ಅದನ್ನು ಮಿಕ್ಸಿಂಗ್ ಬೌಲ್ಗೆ ಹಾಕಿ ನಂತರ ಚಿರೋಟಿ ರವೆ ಮತ್ತು ಮೈದಾದಿಂದ ಮಾಡಿದ ಹಿಟ್ಟನ್ನು ತೆಳುವಾಗಿ ಹರಡಿ ಕೋವಾ ಮಿಶ್ರಣವನ್ನು ಅದರ ಮಧ್ಯೆ ಇಟ್ಟು ಉಂಡೆಯಂತೆ ಮಾಡಿ ತಟ್ಟಿ ಅದನ್ನು ತವಾ ಮೇಲೆ ತುಪ್ಪ ಅಥವಾ ಎಣ್ಣೆಯಿಂದ ಬೇಯಿಸಿದರೆ ಕೋವಾ ಒಬ್ಬಟ್ಟು ಸವಿಯಲು ಸಿದ್ಧ ಮೇಡಮ್ ನೆಕ್ಸ್ಟ್ ಯಾವ ರೆಸಿಪಿ ನೆಕ್ಸ್ಟ್ ಸ್ವೀಟ್ ಕಾರ್ನ್ ರೈಸ್ ಯಾವಾಗಲೇ ಹೇಳಿದ್ರಿ ಸ್ವೀಟ್ ಕಾರ್ನ್ ರೈಸ್ ಸ್ವೀಟ್ ಸ್ವೀಟ್ ಆಗಿರೋ ಮಗಳಿಗೆ ಇಷ್ಟ ದಿನ ಮಾಡ್ಕೊಡ್ತಾರೆ ಇನ್ ಮುಂದೆ ಇವಾಗ ನನಗೂ ಸ್ವೀಟ್ ಸ್ವೀಟ್ ಆಗಿದ್ದೀನಿ ಅಂತ ನನಗೂ ಮಾಡ್ಕೊಡ್ತೀರಾ ಇಷ್ಟೊತ್ತು ಸ್ವೀಟ್ ಒಬ್ಬಟ್ಟು ತಿಂದ್ರಲ್ಲ ಅಲ್ವಾ ಇವಾಗ ಖಾರವಾಗಿ ಮಾಡ್ಕೊಡ್ತೀನಿ ಖಾರವಾಗಿ ಸ್ವಲ್ಪ ಓಕೆ ಸೊ ಶುರು ಮಾಡೋಣ ಹಾಗಾದ್ರೆ ಓಕೆ ಸ್ವೀಟ್ ರೈಸ್ ಸ್ವೀಟ್ ಸ್ವೀಟ್ ಕಾರ್ನ್ ರೈಸ್ ಸ್ವೀಟ್ ಕಾರ್ನ್ ರೈಸ್ ಮಾಡೋದಕ್ಕೆ ಏನೇನು ಇಂಗ್ರೀಡಿಯಂಟ್ಸ್ ಬೇಕು ಅಂತ ಹೇಳಿ ಅರ್ಧ ಬೇಯಿಸಿರೋ ಸ್ವೀಟ್ ಕಾರ್ನ್ ಚಿಲ್ಲಿ ಸಾಸ್ ಟೊಮೆಟೊ ಸಾಸ್ ಬೆಂದಿರೋ ಅನ್ನ ಈರುಳ್ಳಿ ಪೆಪ್ಪರ್ ಸಾಲ್ಟ್ ಚಿಲ್ಲಿ ಪೌಡರ್ ಸಾಲ್ಟ್ ಸೋಯಾ ಸಾಸ್ ಕರ್ಬೇವಿನ ಸೊಪ್ಪು ಹಸಿಮೆಣಸಿನಕಾಯಿ ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿ ಫಸ್ಟು ಪ್ಯಾನ್ ಕೊಡಿ ಮತ್ತೆ ಅಶ್ವಿನಿ ಅವರ ನನ್ನ ಏಜ್ ಅಲ್ಲಿ ಇದ್ದಾಗ ನೀವು ಅಡುಗೆ ಮಾಡ್ತಿದ್ರಾ ನನ್ಗೆ ಇವಾಗ ಏಜ್ ಏನ್ ಅನ್ಕೊಂಡಿದೆ ವರ್ಷ ದೊಡ್ಡವರಾಗಿರೋ ಐದು ಇರಲ್ಲ ಮೂರು ವರ್ಷ ಒಂದು ವರ್ಷ ನೀನ್ ಹಿಂಗೆಲ್ಲ ಕೇಳ್ಬೇಡ ಹೇಳ್ತೀನಿ ಒಂದು ವರ್ಷ ಅಷ್ಟೇ ಓಕೆನಾ ಅಷ್ಟೇ ಒನ್ ಇಯರ್ ದೊಡ್ಡವರಲ್ವಾ ಸೊ ಒನ್ ಇಯರ್ ಬಿಫೋರ್ ಏನಾದ್ರು ಅಡುಗೆ ಮಾಡ್ತಿದ್ರ ನೀವು ಅಡುಗೆನ ಹೇಳ್ತೀನಿ ಇವಾಗ ಫಸ್ಟ್ ಮಮ್ಮಿಗೆ ಏನೋ ಬೇಕಂತ ಕೊಟ್ಬಿಡ್ತೀನಿ ಆಯಿಲ್ ಫಸ್ಟ್ ಬೆಳ್ಳುಳ್ಳಿ ಹಾಕೊಳ್ಳೋಣ ಬೆಳ್ಳುಳ್ಳಿ ಜಜ್ಜಿರೋದಿದ್ರೆ ಬೆಟರ್ ಅಲ್ವಾ ಬೇಗ ಫ್ರೈ ಆಗುತ್ತೆ ನೆಕ್ಸ್ಟ್ ಅರ್ಧ ಕಪ್ ಈರುಳ್ಳಿ ಸ್ವಲ್ಪ ಕರಿಬೇವಿನ ಸೊಪ್ಪು ಸ್ವಲ್ಪ ಕರಿಬೇವಿನ ಸೊಪ್ಪು ಒಂದು ಸ್ಪೂನ್ ಅಷ್ಟು ಹಸಿಮೆಣಸಿನಕಾಯಿ ಸ್ವಲ್ಪ ಚಿಲ್ಲಿ ಪೌಡರ್ ಪೆಪ್ಪರ್ ಸಾಲ್ಟ್ ಇಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡೋಣ ಸರ್ ತುಂಬಾ ಫ್ರೈ ಆಗ್ಬೇಕಾ ಗೋಲ್ಡನ್ ಬ್ರೌನ್ ಆಗ್ಬೇಕಾ ಹಾಗೆ ಸ್ವಲ್ಪ ಒಂಚೂರು ಹಸಿ ವಾಸನೆ ಹೋಗೋರು ಫ್ರೈ ಮಾಡ ಕಾರ್ನ್ ಹಾಕೋಣ ಸ್ವಲ್ಪ ಬೆಂದ ಮೇಲೆ ಬೇರೆ ಏನ್ ಇಂಟ್ರೆಸ್ಟ್ ಇದೆ ಚಂದನಾಗೆ
ಚೆನ್ನಾಗೆ ಡ್ರಾಯಿಂಗ್ ಡ್ರಾಯಿಂಗ್ ಚೆನ್ನಾಗಿ ಮಾಡ್ತಾ ಪೇಂಟಿಂಗ್ ಡ್ರಾಯಿಂಗ್ ಎಲ್ಲ ಫೇಮಸ್ ಅವಳು ತುಂಬಾ ಅವಾರ್ಡ್ಸ್ ಬಂದಿದೆ ವೆರಿ ನೈಸ್ ಓಕೆ ಮಲ್ಟಿ ಟ್ಯಾಲೆಂಟೆಡ್ ಹಾಗಾದ್ರೆ ಅದಲ್ಲದೆ ನಿನ್ನಷ್ಟಿಲ್ಲ ಅಶ್ವಿನಿ ನಿನ್ನಷ್ಟಿಲ್ಲ ಬಿಡು ಚಂದನ ನಿಮ್ಮ ಪಾತ್ರಗಳನ್ನ ಮಾಡಿಲ್ವಲ್ಲ ಅಲ್ಲಿ ನೀವು ಮಲ್ಟಿ ಟ್ಯಾಲೆಂಟೆಡ್ ಹಾಗೆ ಚೂರು ಚಿಲ್ಲಿ ಸಾಸ್ ಚಿಲ್ಲಿ ಸಾಸ್ ಮತ್ತೆ ಟೊಮ್ಯಾಟೊ ಸಾಸ್ ಮತ್ತೆ ಸೋಯಾ ಸಾಸ್ ಸೋಯಾ ಸಾಸ್ ಸ್ವಲ್ಪ ಹಾಕಿದ್ರೆ ಸಾಕು ಇಲ್ಲ ಜಾಸ್ತಿ ಹಾಕಿದ್ರೆ ಬ್ಲ್ಯಾಕಿಶ್ ಬರುತ್ತೆ ಹೌದು ರೈಸ್ ಚೆನ್ನಾಗಿ ಕಾಣಲ್ಲ ರುಚಿಗೆ ತಕ್ಕಷ್ಟು ಉಪ್ಪು ಅಶ್ವಿನಿ ನಿಮ್ ಫೇವರೇಟ್ ಡಿಶ್ ನಿಮ್ ತರ ಎಲ್ಲ ತುಪ್ಪ ಬೆಣ್ಣೆ ಅದೆಲ್ಲ ತಿನ್ನಲ್ಲ ಜಾಸ್ತಿ ಗೆಸ್ ಮಾಡ್ಲ ಗೆಸ್ ಮಾಡು ಓಟ್ಸ್ ಏನಿಲ್ಲ ಶೂಟಿಂಗ್ ಊಟ ಗೊತ್ತಲ್ಲ ಮಾಮೂಲಿ ಇಷ್ಟಪಡ್ತೀನಿ ತಿಂತೀನಿ ಓಕೆ ಇಷ್ಟಪಟ್ಟು ಕೊಡ್ತಿಲ್ಲಲ್ಲ ತಿಂತೀರಾ ಅದ್ರ ಜೊತೆಗೆ ತುಂಬಾ ಇಷ್ಟ ಅಂತ ಹೇಳಿದ್ರೆ ಹೊರಗಡೆ ಹೋದಾಗ ಸಾಮಾನ್ಯವಾಗಿ ಎಲ್ಲ ಊಟ ಇಷ್ಟಪಡ್ತೀನಿ ಹೋಟೆಲ್ ಊಟ ಹೋಟೆಲ್ ಇಷ್ಟನಾ ನಿಮ್ಗೆ ಸೂಪರ್ ನೀವು ನೀನ್ ಅವಾಗ್ಲೇ ಕೇಳ್ತಿದ್ದಲ್ಲ ಯಾರು ಮಾಡ್ತಾರೆ ಅಡಿಗೆ ಅಂತ ಹಿಂಗೆ ಪಾರ್ಸಲ್ ಬರ್ತಾ ಇರುತ್ತೆ ಇದೊಂದು ಎರಡು ನಿಮಿಷ ಬೆಂದ್ರೆ ರೆಡಿ ಆಗುತ್ತೆ ಅಮ್ಮನ್ ತುಂಬಾ ಇಷ್ಟಪಡ್ತೀಯ ಅಲ್ವಾ ನೀನು ಅಮ್ಮ ಅಪ್ಪ ಇಬ್ರು ನಿನ್ ತುಂಬಾ ಫೇವ್ರೇಟ್ ಅಲ್ವಾ ನಿಂಗೆ ತುಂಬಾ ಬೇಜಾರಾಗಿದ್ಯಾ ಆವಾಗ ಒಂದ್ ವಿಷಯ ತುಂಬಾ ಹರ್ಟ್ ಆಗಿದೆ ಯಾವ್ದಾದ್ರು ತುಂಬಾ ಹರ್ಟ್ ಆಗಿದ್ದು ಅಂದ್ರೆ ಒಂದು 4 ಇಯರ್ಸ್ ಆಯ್ತು ನಾನು ಅಮ್ಮ ಅಪ್ಪ ತಿರುಪತಿಯಿಂದ ಬರ್ಬೇಕಾದ್ರೆ ಒಂದ್ ಬಸ್ ಆಕ್ಸಿಡೆಂಟ್ ಆಯ್ತು ಮೇಜರ್ ಬಸ್ ಆಕ್ಸಿಡೆಂಟ್ ಅದು ಅವಾಗ ಮಮ್ಮಿಗೆ ಒಂದು 4-5 ಸರ್ಜರಿ ಆಯ್ತು ಕೈಗೆ ಮಾತ್ರ ಸೊ ಅಲ್ಲಿ ಒಂದ್ 3 ಬೋನ್ಸ್ ಡಿಸ್ಲೊಕೇಟ್ ಆಗುತ್ತೆ ಅಂಡ್ ಒಂದ್ ಬೋನ್ ಮಾತ್ರ ಫುಲ್ ಕ್ರ್ಯಾಶ್ ಆಗ್ಬಿಟ್ಟು ಏನು ಇಲ್ಲೇ ಇಲ್ಲ ಮಸಲ್ ಇರಲಿಲ್ಲ ಸ್ಕಿನ್ ಇರಲಿಲ್ಲ ಸ್ಕಿನ್ ರಾಫ್ಟಿಂಗ್ ಮಾಡಿದ್ರು ಸೊ ಬೋನ್ ರಿಪ್ಲೇಸ್ ಮಾಡಿದ್ರು ದಟ್ ಅವಾಗ ಮಾತ್ರ ಒಂದ್ ವರ್ಷ ತುಂಬಾನೇ ಬೇಜಾರಾಗೋಯ್ತು ಅವಾಗ ನನಗೂ ಗೊತ್ತಾಯ್ತು ಜವಾಬ್ದಾರಿ ಅಂದ್ರೆ ಏನು ಅಮ್ಮ ಹಾಸ್ಪಿಟಲ್ ಅಲ್ಲಿ ಇದ್ರು ಒಂದು 3-3.5 ಮಂತ್ಸ್ ಅಮ್ಮ ಹಾಸ್ಪಿಟಲ್ ಅಲ್ಲಿ ಇದ್ರು ಅವಾಗ ನಾನೇ ಅಪ್ಪಂಗೆಲ್ಲ ಅಡುಗೆ ಮಾಡ್ತಾ ಇದ್ದೆ ಅಂಡ್ ಅಪ್ಪ ಕೆಲ್ಸಕ್ಕೆ ಹೋಗ್ತಾ ಇದ್ರು ಫುಲ್ ಜವಾಬ್ದಾರಿ ಅಂದ್ರೆ ಒಂದು ಕರೆಂಟ್ ಬಿಲ್ ಕಟ್ಟೋದಿಂದ ಆಯ್ತು ಎಲ್ಲ ಏನು ಅಂತ ಅವಾಗ್ಲೇ ಗೊತ್ತಾಗಿದ್ದು ಅಮ್ಮ ಏನೇನ್ ಮಾಡ್ತಿದ್ರು ಆ ಒಂದ್ ಜವಾಬ್ದಾರಿ ಎಲ್ಲ ನೀನ್ ತಗೊಂಡು ನಿಭಾಯಿಸ್ತೀಯ ಒಂದ್ ಸ್ವಲ್ಪ ದಿನ ಅವಾಗ ಮಿಸ್ ಏನ್ ಅವ್ರ ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ ಅದನ್ನ ನಾವು ನಿಭಾಯಿಸಕ್ ಖಂಡಿತ ಆಗಲ್ಲ ಖಂಡಿತ ಅಮ್ಮ ಅಂದ್ರೇನೆ ಅಮ್ಮನೇ ಅದು ಹೌದು ಸೋ ಸ್ವೀಟ್ ಸೊ ಅಮ್ಮ ಈಗ ತುಂಬಾ ಹೆಲ್ದಿ ಆಗಿದ್ದಾರೆ ಹೆಲ್ದಿ ಹೆಲ್ದಿ ಆಗಿರುವಂತ ಅಡಿಗೆಗಳನ್ನ ಅವರೇ ಮಾಡ್ಕೊಡ್ತಾರೆ ಯಾವಾಗ ಹೀಗೆ ಇರ್ಲಿ ಆಂಟಿ ಖುಷಿ ಖುಷಿಯಾಗಿ ಇದ್ ಸೆಟ್ ಆಗಿದೆ ಅಲ್ಲ ಆಂಟಿ ಆಫ್ ಮಾಡೋಣ ಒಳ್ಳೆ ಘಮ ಬರ್ತಾ ಇದೆ ತಿನ್ಬೇಕು ಅನ್ಸ್ತಾ ಇದೆಯಾ ಖಂಡಿತವಾಗ್ಲು ಆಂಟಿ ಅವಾಗ್ಲೇ ಬೇರೆ ನೀವು ಕೋವಾ ಹಾಕಿ ಒಬ್ಬಟ್ಟು ಮಾಡ್ಕೊಟ್ರಿ ನನ್ಗೆ ಅದನ್ನ ತಿನ್ಬಿಟ್ಟು ಆಹಾ ಎಷ್ಟು ಚೆನ್ನಾಗಿದೆ ಅನ್ನಿಸ್ತು ಈ ಪೂರ ಕಾರ್ನ್ ಎಲ್ಲ ಕಾಣ್ತಾ ಇದೆ ಕ್ರಂಚಿ ಕ್ರಂಚಿ ಆಗಿರೋ ಸ್ವೀಟ್ ಕಾರ್ನ್ ಬೇರೆ ಇದು ಅಷ್ಟೊಂದು ಹೆವಿ ಇಲ್ಲ ಅಶ್ವಿನಿ ಆರಾಮಾಗಿ ತಿನ್ಬೋದು ಅಲ್ವಾ ಎಲ್ಲರೂ ತಿನ್ಬೋದು ಸೊ ಒಂಚೂರು ಕೊತ್ತಂಬರಿಯಲ್ಲಿ ಗಾರ್ನಿಷಿಂಗ್ ಮಾಡೋಣ ಸ್ವಲ್ಪ ನಿಂಬೆ ಹಣ್ಣು ರಸ ಅದು ಅದನ್ನ ಫ್ರೈ ಮಾಡುವಾಗ ಯಾಕೆ ಹಾಕಲ್ಲ ಅಂದ್ರೆ ಅದು ಅಷ್ಟು ಫ್ಲೇವರ್ ಕೊಡೋದಿಲ್ಲ ಒಂದ್ಸರಿ ಬೌಲ್ ಸರ್ವಿಂಗ್ ಬೌಲ್ ಹಾಕಿದ್ಮೇಲೆ ಹಾಕಿದ್ರೆ ಚೆನ್ನಾಗಿರುತ್ತೆ ಶೋರ್ ಅಶ್ವಿನಿ ಸ್ವೀಟ್ ಕಾರ್ನ್ ರೈಸ್ ರೆಡಿ ಆಗಿದೆ ಥ್ಯಾಂಕ್ ಯು ಸೋ ಮಚ್ ಆಂಟಿ ವಿತ್ ಅ ನೈಸ್ ಬ್ಯೂಟಿಫುಲ್ ಪ್ರೆಸೆಂಟೇಷನ್ ನಿಮ್ ಮಗಳ ತರನೇ ಟೊಮ್ಯಾಟೊ ಹಣ್ಣು ತರ ಇದಳಲ್ಲ ನಿಮ್ ಮಗಳು ಅದಕ್ಕೆ ನನಗೆ ಇದನ್ನ ಡೆಕೋರೇಟ್ ಮಾಡ್ಕೊಟ್ಟಿದ್ದೀರಾ ಇಟ್ಸ್ ವೆರಿ ನೈಸ್ ಇವತ್ತು ನೀನ್ ಟೊಮ್ಯಾಟೊ ಹಣ್ಣು ತರ ಕಾಣ್ತಾ ಇದ್ದೀರಾ ತಿನ್ಲ ಖಂಡಿತ ತಗೊಳ್ಳಿ ನಾನೇ ಪಕ್ಕ ನಂಗೆ ತಿಂದು ಟ್ರೈ ಮಾಡಿ ಇದು ಕಾನ್ಫಿಡೆಂಟ್ ಆಗಿ ತಿನ್ಬೋದು ಏನ್ ಪರವಾಗಿಲ್ಲ ನೀನ್ ಮಾಡಿರೋದಲ್ವ ತಿನ್ಲ ಇವಾಗ ಮಾತಾಡ್ಲೇಬೇಕು ಇನ್ನೊಂದ್ ಸ್ಪೂನ್ ತಿನ್ಬಿಟ್ಟು ಮಾತಾಡಿ ತುಂಬಾ ಚೆನ್ನಾಗಿದೆ ಆಂಟಿ ಆಕ್ಚುಲಿ ಕಾರ್ನ್ ನಾವು ಹಾಗೆ ತಿಂತೀವಿ ಬಾಯ್ಲ್ ಮಾಡಿ ಬಟ್ ರೈಸ್ ಜೊತೆಗೆ ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿ ಅನ್ನಿಸ್ತಾ ಇದೆ ಅದ್ರ ಮೇಲೆ ನೀವು ಲೆಮನ್ ಜ್ಯೂಸ್ ಹಾಕಿದಿರಲ್ಲ ತುಂಬಾ ಚೆನ್ನಾಗಿದೆ ಸ್ವೀಟ್ ಕಾರ್ನ್ ರೈಸ್
ಮಾಡುವ ವಿಧಾನ: ಒಂದು ಬಾಣಲಿಗೆ ಇಮಾಮಿ ಸನ್ಫ್ಲವರ್ ಆಯಿಲ್ ಹಾಕಿ ಕಾಯಿಸಿ, ನಂತರ ಅದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ, ಪೆಪ್ಪರ್ ಸಾಲ್ಟ್, ಚಿಲ್ಲಿ ಸಾಸ್, ಸ್ವೀಟ್ ಕಾರ್ನ್, ಟೊಮ್ಯಾಟೊ ಸಾಸ್, ಸೋಯಾ ಸಾಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬಾಡಿಸಿ. ಕೊನೆಯಲ್ಲಿ ಮಿಶ್ರಣಕ್ಕೆ ರೈಸ್ ಹಾಕಿ ಕಲಸಿ. ಅದನ್ನು ಸರ್ವಿಂಗ್ ಬೌಲ್ನಲ್ಲಿ ಹಾಕಿ ಅದಕ್ಕೆ ನಿಂಬೆ ರಸ ಹಾಗೂ ಕೊತ್ತಂಬರಿಯಿಂದ ಅಲಂಕರಿಸಿದರೆ ರುಚಿಯಾದ ಸ್ವೀಟ್ ಕಾರ್ನ್ ರೈಸ್ ಸವಿಯಲು ಸಿದ್ಧ. ಸೊ ಥ್ಯಾಂಕ್ ಯು ಸೋ ಮಚ್ ಆಂಟಿ. ಅಂಡ್ ಚಂದ್ರ, ನೆಕ್ಸ್ಟ್ ಅಮ್ಮ ಅಂಡ್ ಪಪ್ಪ ಇಷ್ಟೊತ್ತು ಅಮ್ಮಗೆ ಇಷ್ಟೊಷ್ಟು ಕಷ್ಟ ಕೊಟ್ಟಿದ್ದಾರೆ, ನೆಕ್ಸ್ಟ್ ನನ್ಗೆ ಗೊತ್ತಿಲ್ಲ, ನೀನೇ ಯಾವ್ದೋ ರೆಸಿಪಿ ಮಾಡ್ಬೇಕು. ಏನ್ ಮಾಡ್ತೀವಿ ಯೋಚನೆ ಮಾಡಿ. ಸರಿ, ಓಕೆ, ಗೋಬಿ ಪರೋಟಾ ಮಾಡ್ಕೊಡ್ತೀನಿ. ನೀನಾ? ಗೋಬಿ ಪರೋಟಾನಾ? ಪಕ್ಕ ಚೆನ್ನಾಗಿರುತ್ತ? ಇಷ್ಟಪಟ್ಟು ತಿನ್ಬೋದು ಅಶ್ವಿನಿ. ಅಶ್ವಿನಿ ಪಕ್ಕ ಪಕ್ಕ ಶುರು ಮಾಡೋಣ. ಶುರು ಮಾಡ. ಗೋಬಿ ಪರೋಟ ಮಾಡೋದಕ್ಕೆ ಕಷ್ಟಪಟ್ಟು ಇಷ್ಟಪಟ್ಟು ತಿನ್ನೋದಕ್ಕೆ ನಾನು ರೆಡಿ ಇದ್ದೀನಿ. ಏನೇನು ಇನ್ಗ್ರೀಡಿಯೂ ಬೇಕು ಅಂತ ಹೇಳ್ಬಿಡು. ಹೂಕೋಸು, ಉಪ್ಪು, ಟೊಮ್ಯಾಟೊ, ಚಿಲ್ಲಿ ಪೌಡರ್, ಈರುಳ್ಳಿ, ಕೊಬ್ಬರಿ, ಸಕ್ಕರೆ, ಹಸಿಮೆಣಸಿನ್ಕಾಯಿ, ಇದು ಗೋಡಂಬಿ, ಗಸಗಸೆ ಮತ್ತು ಕೊಬ್ಬರಿ ಹಾಕಿರೋ ಪೇಸ್ಟು, ಒಂದ್ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ, ಮೈದಾ ಹಿಟ್ಟು, ಒಂಚೂರು ಅಕ್ಕಿ ಹಿಟ್ಟು. ಓಕೆ, ಶುರು ಮಾಡೋಣ. ಫಸ್ಟ್ ಒಂದು ಪ್ಯಾನ್ ಕೊಡಿ ನನಗೆ. ಬರೀ ತುಪ್ಪ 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 ಮನೇಲಿ ಬರೀ ತುಪ್ಪ. ಇಲ್ಲ ಇಲ್ಲ, ಇದು ಅರ್ಧ ಸ್ಪೂನ್ ತುಪ್ಪ ಮತ್ತೆ ಒಂದ್ ಅರ್ಧ ಸ್ಪೂನ್ ಎಣ್ಣೆ. ಇಮಾಮಿ ಹೆಲ್ದಿ ಅಂಡ್ ಟೇಸ್ಟಿ ಸನ್ ಫ್ಲವರ್ ಆಯಿಲ್ ಒಂದ್ ಸ್ವಲ್ಪ ಹಾಕಿ. ಸೊ ತುಪ್ಪದ ಜೊತೆ ಒಂದ್ ಸ್ವಲ್ಪ ಇಮಾಮಿ ಆಯಿಲ್ ಕೂಡ ಹಾಕ್ತಾ ಇದೀವಿ. ಹೌದು. ಇನ್ ಒಂದ್ ಸ್ಪೂನ್, ಎರಡ್ ಸ್ಪೂನ್ ಸಾಕ? ಎರಡ್ ಸ್ಪೂನ್ ಎಣ್ಣೆ, ಒಂದ್ ಅರ್ಧ ಸ್ಪೂನ್ ಅಷ್ಟು ತುಪ್ಪ. ತುಪ್ಪ, ಆಮೇಲೆ ಇದಕ್ಕೆ ಈರುಳ್ಳಿ, ಇವಾಗ ಒಂದ್ ಸ್ವಲ್ಪ ಟೊಮ್ಯಾಟೊ, ಅಂತಿ ಚಂದನಕ್ ತುಂಬಾ ಕೋಪ ಬರುತ್ತಾ? ಸ್ವಿಚ್ ಮಾಡ್ಕೋತಾಳ? ನಿಮ್ಗೆ ಯಾವ ಏನು ಗುಣ ನಿಮ್ಗೆ ಇಷ್ಟ ಆಗಲ್ಲ ಚಂದನ ಅಲ್ಲಿ? ಕೋಪನೆ ಕೋಪನೆ. ಸೊ ಇವಾಗ ಒಂದ್ ಸ್ವಲ್ಪ ಗೋಬಿ ಹಾಕೋಣ. ಸೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀರಲ್ವಾ? ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಒಳ್ಳೇದು, ಬಿಕಾಸ್ ಸ್ಟಫ್ ಮಾಡ್ತೀವಲ್ಲ. ಗೋಬಿ ಅಂತ ಗೊತ್ತೇ ಆಗ್ತಾ ಇಲ್ಲ ನಮ್ಗೆ, ಕ್ಯಾಬೇಜ್ ತರ ಆಕ್ಚುಲಿ ಕಾಣ್ತಾ ಇದೆ. ಅಷ್ಟು ಸಣ್ಣ ಸಣ್ಣದ ಕಟ್ ಮಾಡ್ತೀರಾ? ಇದೊಂದು ಐದು ನಿಮಿಷ ಬೇಯಿ. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ. ಆಂಟಿ ನೀವು ಕೂಡ ಡಬ್ ಮಾಡ್ತಾ ಇದ್ರಿ, ನಿಮ್ಮ ಮೊದಲನೇ ಸಿನಿಮಾ ಏನಿದೆ ಡಬ್ ಮಾಡಿ? ಜೋಗಿ. ಓಕೆ, ಇದೊಂದು ಫ್ರೈ ಆಗಿದೆ. ಇವಾಗ ಪೇಸ್ಟ್ ಹೇಳಿದ್ನಲ್ವ, ಆ ಪೇಸ್ಟ್ ಒಂದು ಸ್ವಲ್ಪ ಹಾಕೋಣ. ಇದು ಎರಡೂವರೆ ಸ್ಪೂನ್ ಹಾಕೋಣ. ಒಂದ್ ಸ್ಪೂನ್ ಅಷ್ಟು ಕೊಬ್ಬರಿ, ಹಸಿಕಾಯಿ ತುರಿ, ಹಸಿಕಾಯಿ. ನಾನು ಇದಕ್ಕೆ ಗ್ರೀನ್ ಚಿಲ್ಲಿನೂ ಹಾಕಿದ್ದೀನಿ, ಪ್ಲಸ್ ಚಿಲ್ಲಿ ಪೌಡರ್ ಒಂದ್ ಸ್ವಲ್ಪ ಹಾಕ್ತಾ ಇದ್ದೀನಿ ಕಲರ್ಗೋಸ್ಕರ. ಸೊ ಗ್ರೀನ್ ಚಿಲ್ಲಿ ಸ್ವಲ್ಪ ಹಾಕಿದ್ರೆ ಇದನ್ನ ಸ್ವಲ್ಪ ಹಾಕುತ್ತೆ. ಓಕೆ, ಇನ್ನ ಒಂದ್ ಟೂ ಮಿನಿಟ್ಸ್ ಇದು ಫ್ರೈ ಆಗ್ಬೇಕು. ನೀವು ಇಷ್ಟವಾಗಿ ಮಾಡಿ ಇಷ್ಟವಾಗಿ ತಿನ್ನೋ ಡಿಶ್ ಯಾವುದು ಅಶ್ವಿನಿ? ನಾನು ತುಂಬಾ ಇಷ್ಟಪಡೋದಾ? ಮಾಡ್ತೀನಿ ಸಾಮಾನ್ಯವಾಗಿ ಅಡುಗೆ ಎಲ್ಲ. ಈಗ ಎಷ್ಟೊಂದು ರೆಸಿಪೀಸ್ ಕಲಿತಾ ಇದ್ದೀನಿ ಆ್ಯಕ್ಚುಲಿ ಒಗ್ಗರಣೆ ಡಬ್ಬಿ ಕಾರ್ಯಕ್ರಮಕ್ಕೆ. ಎಷ್ಟೊಂದು ಜನ ಫ್ರೆಂಡ್ಸ್ ಬರ್ತಾರಲ್ಲ, ತುಂಬ ರೆಸಿಪೀಸ್ ಹೇಳ್ಕೊಡ್ತಾರೆ, ಅದು ಕಲಿತೀನಿ. ಒಬ್ಬಟ್ಟು ಮಾಡ್ತೀನಿ, ಇಷ್ಟಪಡ್ತೀನಿ. ಆ್ಯಂಡ್ ನಾನು ಯಾವಾಗ ಮಾಡ್ಕೊಡ್ತೀರಾ? ಯಾವಾಗ ಬರ್ತೀಯಾ? ನೆಕ್ಸ್ಟ್ ಹಬ್ಬಕ್ಕೆ ಖಂಡಿತವಾಗ್ಲೂ ಕರಿತೀನಿ. ಆಯ್ತಾ? ಸೊ ಅದನ್ನ ಬಿಟ್ಟರೆ ಜಾಮೂನ್ ಮಾಡ್ತೀನಿ. ಖಂಡಿತವಾಗ್ಲೂ ನಿಮ್ಮಿಬ್ಬರಿಗೂ ಏನ್ ಇಷ್ಟ ಅದನ್ನೇ ಮಾಡ್ಕೊಡ್ತೀನಿ ನಮ್ಮ ಮನೆಗೆ ಬಂದ್ರೆ. ಸೊ ಇದಾಗಿದೆ, ಅದು ಕೂಲ್ ಆಗಕ್ ಬಿಡ್ಬೇಕು. ಒಂದ್ ಐದ್ ಹತ್ತು ನಿಮಿಷ ಕೂಲ್ ಆಗಕ್ ಬಿಡ್ಬೇಕು, ಬಿಕಾಸ್ ಸ್ಟಫ್ ಮಾಡ್ತೀವಲ್ಲ ಲಟ್ಸಕ್ ಆಗೋದಿಲ್ಲ ಬಿಸಿ ಇದ್ರೆ. ಸೊ ಒಂದ್ ಐದ್ ನಿಮಿಷ ಕೂಲ್ ಆಗ್ಲಿ. ಓಕೆ,
ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಾಗಿದೆ ಎಲ್ಲ ಹಾಕಿ ಸೊ ಲಟ್ಟಿಸ್ಕೋಬೇಕು ಲಟ್ಟಿಸಾದ್ಮೇಲೆ ಇದನ್ನ ಅದರಲ್ಲಿ ಸ್ಟಫ್ ಮಾಡಿ ಆಮೇಲೆ ಫ್ರೈ ಮಾಡಬೇಕು ಫ್ರೈ ಮಾಡಬೇಕು ಓಕೆ ಕೂಲ್ ಆಗಿದೆ ಅಲ್ಲ ಚಂದನ ನೆಕ್ಸ್ಟ್ ನೆಕ್ಸ್ಟ್ ಇವಾಗ ಇದನ್ನ ಲಟ್ಟಿಸ್ಕೋಬೇಕು ಇದು ಚಪಾತಿ ಹಿಟ್ಟು ಹೇಗೆ ಕಲಸ್ತೀವಿ ಅದೇ ತರ ಮೈದಾ ಹಿಟ್ಟು ಮೈದಾ ಹಿಟ್ಟು ಒಂಚೂರು ಉಪ್ಪು ಹಾಕಿ ಕಲಸಿರೋದು ಒಂದು ಹತ್ತಕ್ಕೆ ಬಂದ್ಮೇಲೆ ಒಂದು 1 ಅವರ್ ಅಷ್ಟು ನೆನೆಸಬೇಕು ಇದನ್ನ ಒಂದು ಹತ್ತಕ್ಕೆ ಬಂದ್ಮೇಲೆ ಸೆಂಟ್ರಲ್ ಸ್ವಲ್ಪ ದಪ್ಪ ಇರಬೇಕು ಹಾ ಸ್ವಲ್ಪ ಇದನ್ನ ಎರಡು ತರ ಮಾಡ್ಕೊಬಹುದು ನಾವು ಒಂದ್ ಈ ತರ ಪ್ಲೇನ್ ಆಗಿ ಹಿಂಗ್ ಮಾಡ್ಕೊಂಡು ಮಾಡಬಹುದು ಇಲ್ಲ ಅಂದ್ರೆ ಒಂಚೂರು ಕಪ್ ತರ ಕಪ್ ತರ ಮಾಡ್ಕೊಂಡು ಅದರೊಳಗೆ ಫಿಲ್ಲಿಂಗ್ ಇಡಬಹುದು ಫಿಲ್ಲಿಂಗ್ ಜಾಸ್ತಿ ಬೇಕಂದವರು ಕಪ್ ತರ ಮಾಡ್ಕೊಬಹುದು ತುಂಬಾ ಕಲ್ತ್ಬಿಟ್ಟಿದ್ಯಾ ಹಂಗಾರೆ ಅಡಿಗೆಯಲ್ಲಿ ನೀನು ಅಲ್ವಾ ನಾಟ್ ಬ್ಯಾಡ್ ಜಾಸ್ತಿ ತಿಂತೀನಲ್ವಾ ಅಲ್ವಾ ಅದಕ್ಕೆ ನಾನು ಇಲ್ದೇ ಇದ್ದಾಗ ಮಾಡ್ಕೊಂಡು ತಿನ್ಬೇಕಲ್ಲ ಅಲ್ವಾ ಮಮ್ಮಿನೂ ಮ್ಯೂಸಿಕ್ ಟೀಚರ್ ಸೊ ಅವ್ರು ಕ್ಲಾಸಸ್ ಎಲ್ಲ ತಗೋತಾರೆ ಸೊ ಅವ್ರು ಸ್ವಲ್ಪ ಅದ್ರಲ್ಲಿ ಬ್ಯುಸಿ ಇರ್ತಾರೆ ಸೊ ಅವಾಗ ಮಾಡೋದು ಆಂಟಿ ಕೂಡ ಹಾಡ್ತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ ಎಲ್ಲ ಹೆರಿಡಿಟ್ರಿ ನನಗೆ ಅವ್ರ ಹತ್ರ ಕಲ್ತಿದ್ದೆ ನಾನು ಅಪ್ಪನಿಂದ ಬಂದಿರೋ ಅಂತ ಗುಣಗಳು ಯಾವ್ದು ಕೋಪ ಕೋಪ ಕಲರು ಸಾಕಲ್ವಾ ಮೂರು ಸೊ ಇವಾಗ ಇದು ಕಪ್ ತರ ಮಾಡ್ಕೊಂಡಿದ್ದೀನಿ ಸೊ ಸ್ಟಫ್ ಮಾಡ್ತಾ ಇದ್ದೀರಾ ಅಲ್ಲ ಓಕೆ ಸೊ ಇವಾಗ ನಾನು 1 ಸ್ಪೂನ್ ಅಷ್ಟು ಹಾಕಿದ್ದೀನಿ ನಾವು ಖಾರ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಸ್ಟಫಿಂಗ್ ತುಂಬಾ ಏನು ಅವಶ್ಯಕತೆ ಇಲ್ಲ ಒಂಚೂರು ಲಟ್ಟಣಿಗೆ ಕೊಡಿ ಒಂದು ಸ್ವಲ್ಪ ಸ್ವಲ್ಪ ತಿಕ್ಕಾಗೆ ಇರಬೇಕಲ್ಲ ಹಾ ಇದು ತಿಕ್ಕಾಗೆ ಬರುತ್ತೆ ನಾವು ತುಂಬಾ ತಿನ್ ಮಾಡಕ್ಕೂ ಆಗಲ್ಲ ಎಲ್ಲ ಆಚೆ ಬಂದ್ಬಿಡುತ್ತೆ ಸ್ಟಫಿಂಗ್ ಸ್ವಲ್ಪ ತಿಕ್ಕಾಗೆ ಇರುತ್ತೆ ಗೋಬಿ ಪರೋಟನ ಫಸ್ಟ್ ಹೆಂಚ್ ಮೇಲೆ ಹಾಕ್ಬಿಡೋಣ ಅದು ಸುತ್ತ ಇರೋ ಅಷ್ಟರಲ್ಲಿ ಒಂದು ಬ್ಯೂಟಿಫುಲ್ ಸಾಂಗ್ ಆಂಟಿ ಹಾಡ್ತಾರೆ ಓಕೆ ಜೊತೆಗೆ ನನ್ನ ಮಗಳನ್ನು ಹಾಡ್ತಾಳೆ ಖಂಡಿತವಾಗ್ಲೂ ಇಬ್ರು ಇಬ್ರು ಒಟ್ಟಿಗೆ ಓಕೆ ಫೈನ್ ಸೊ ಇದು ಆಗಿದೆ ಸೊ ಹೆಂಚ್ ಮೇಲೆ ಹಾಕೋಣ ಆಯ್ತು ವಿಷಯವೆಂಬ ಹಸುರನೆನ್ನ ಮುಂದೆ ತಂದು ಪಸರಿಸಿದೆ ಅಯ್ಯ ಅಯ್ಯ ಸರಿಸಿದೆ ಅಯ್ಯ ಹಸುರೇನ ಬಲ್ಲದು ಹಸುರೇನ ಬಲ್ಲದು ಹಸುರೆಂದೆಳೆಸುವುದು ಕೂಡಲ ಸಂಗಮ ದೇವಾ ಅಡಿಗೆ ಮಾಡ್ತಾ ಮಾಡ್ತಾ ಈ ತರ ಹಾಡ್ತಾ ಇದ್ರೆ ಅಂಕಲ್ ಒಂದ್ ಪರೋಟ ತಿನ್ನೋರು ನಾಲ್ಕು ತಿಂದಿರ್ತಾರೆ ಅನ್ಸುತ್ತೆ ಗ್ಯಾರಂಟಿ ಅಂಕಲ್ಗೂ ಮತ್ತೆ ನನ್ ಮಗಳಿಗೂ ಇಬ್ರಿಗೂ ಮನೆ ಊಟನೇ ಇಷ್ಟ ಎಲ್ಲೂ ಏನು ತಿನ್ನಲ್ಲ ವೆರಿ ನೈಸ್ ಉಲ್ತಾ ನೋಡಿ ನಾನು ಅಲ್ವಾ ಹೌದು ನಂಗೆ ಮಾಡಕ್ ಬರಲ್ವಲ್ಲ ಅದಕ್ಕೆ ಡಾಮಿನೋಸ್ ಪಿಜ್ಜಾ ಅಂದ್ಬಿಟ್ಟು ಇನ್ನೆಲ್ಲ ಮನೆ ಊಟ ಸೊ ನೀವ್ ಹಾಡ್ ಹಾಡ್ತಾ ಹಾಡ್ತಾ ಪರೋಟ ಕೂಡ ರೆಡಿ ಆಗಿದೆ ಒಳ್ಳೆ ಕಲರು ಸೊ ಇದಾಗಿದೆ ಆಹಾ ನಂಗಂತೂ ಹೊಟ್ಟೆ ಸ್ವಾಗ್ತಿದೆ ತಗೊಳ್ಳಿ ಅಶ್ವಿನಿ ಗೋಬಿ ಪರೋಟ ರೆಡಿ ಆಗಿದೆ ಇಷ್ಟ ಆಯ್ತಾ ಅಶ್ವಿನಿ ತುಂಬಾ ಇಷ್ಟ ಆಯ್ತು ಮನೇಲಿ ಹೋಗಿ ಮಾಡ್ತೀರಾ ಖಂಡಿತವಾಗ್ಲೂ ಟ್ರೈ ಮಾಡಿ ಮಾಡಿ ನನಗೊಂದ್ಸರಿ ಕರೆಸಿ ತಿನ್ನಿಸ್ಬೇಕಪ್ಪ ಖಂಡಿತವಾಗ್ಲು ಶೋ ಇಬ್ರು ಬರ್ಬೇಕು ನಮ್ಮ ಮನೆಗೆ ಒಂದ್ಸರಿ ಯಾರು ಖಂಡಿತ ಚಂದನಾ ಮತ್ತೆ ಆಂಟಿ ಇಬ್ರು ನಮ್ಮ ಒಗ್ಗರಣೆ ಡಬ್ಬಿ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಅಡುಗೆ ಮನೆಯಲ್ಲಿ ನಿಮ್ಮ ಫೇವ್ರೆಟ್ 4 ರೆಸಿಪೀಸ್ ಅನ್ನ ನಮ್ಗೆ ಹೇಳ್ಕೊಟ್ರಿ ನಿಜವಾಗ್ಲೂ ಖುಷಿ ಆಯ್ತು ಆ್ಯಂಡ್ ಚಂದು
ಒಳ್ಳೆ ಅಪ್ಪ ಅಮ್ಮ ಅವ್ರಿಗಿರೋಂತ ಎಷ್ಟೊಂದು ಒಳ್ಳೆ ಟ್ಯಾಲೆಂಟ್ ನಿನಗೆ ಬಂದಿದೆ. ಸ್ಮಾಲ್ ಫ್ಯಾಮಿಲಿ ಹ್ಯಾಪಿ ಫ್ಯಾಮಿಲಿ ಆಲ್ವೇಸ್ ಕೀಪ್ ಸ್ಮೈಲಿಂಗ್. ನೋಡೋದಲ್ಲ ವೀಕ್ಷಕರೇ, ಮನೇಲಿ ಒಬ್ಬೊಬ್ರೆ ಮಕ್ಳು ಇರ್ತಾರೆ ಅಂತ ಅಡುಗೆ ಹೇಳ್ಕೊಡಲ್ಲ, ಆದ್ರೆ ನಮ್ ಚಂದನ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ, ನಿಮ್ಮನಲ್ಲೂ ಬೇಗ ಬೇಗ ಮಕ್ಳಿಗೆ ಅಡುಗೆ ಹೇಳ್ಕೊಡಿ. ಥ್ಯಾಂಕ್ ಯು ಸೋ ಮಚ್ ಚಂದು ಅಂಡ್ ಆಂಟಿ, ಥ್ಯಾಂಕ್ ಯು ಒನ್ಸ್ ಅಗೇನ್ ಇಲ್ಲಿ ತನಕ ಬಂದಿದ್ದಕ್ಕೆ. ಸೊ ನಿಮಗೆ ಥ್ಯಾಂಕ್ಸ್ ಹೇಳಬೇಕು ಅಶ್ವಿನಿ, ಥ್ಯಾಂಕ್ಸ್ ಫು ಯು ಮತ್ತೆ ಜೀ ಕನ್ನಡದವ್ರು ನಮ್ಮನ್ನ ಇಲ್ಲಿ ಕರೆಸಿದ್ದಕ್ಕೆ ತುಂಬ ಥ್ಯಾಂಕ್ಸ್. ನಾನು ಫಸ್ಟ್ ಟೈಮ್ ಇತರ ಅಡುಗೆ ಶೋಗ್ ಬರ್ತಾ ಇರೋದು, ವೆರಿ ಹ್ಯಾಪಿ ಆಕ್ಚುಲಿ. ಅಮ್ಮನ ಮನೇಲಿ ಮನೇಲಿ ಅಮ್ಮ ಅಪ್ಪನಿಗೆ ಮಾತ್ರ ಮಾಡ್ಕೊಡ್ತಿದ್ದೆ, ಇವತ್ತು ನೀವು ತಿಂದ್ರಿ ಅಂಡ್ ಯು ಆರ್ ಆಲ್ ರೈಟ್. ಫೈನ್, ನನಗೂ ಸಿಕ್ಕಾಪಡೆ ಖುಷಿ ಆಯಿತು. ಥ್ಯಾಂಕ್ ಯು ಒನ್ಸ್ ಅಗೇನ್. ನಮ್ಮ ಕಡೆಯಿಂದ ನಿಮ್ಗೊಂದು ನೆನಪಿನ ಕಾಣಿಕೆ, ಅಶು ಭದ್ರಾ ವೆಂಚೂರ್ಸ್ ಅವರ ಕಡೆಯಿಂದ ಗಿಫ್ಟ್ ವೌಚರ್. ಥ್ಯಾಂಕ್ ಯು. ಜಯಶಂಕರ್ ಸ್ಯಾರಿ ಪ್ಯಾಲೇಸ್ ವಿವಿಪುರಂ ಅವರ ಕಡೆಯಿಂದ ಗಿಫ್ಟ್ ವೌಚರ್. ಥ್ಯಾಂಕ್ ಯು ಚಂದು ಆಂಟಿ, ಥ್ಯಾಂಕ್ ಯು ಒನ್ಸ್ ಅಗೇನ್. ನೋಡಿದ್ರಲ್ಲ ವೀಕ್ಷಕರೆ, ಇಷ್ಟೊತ್ತು ಚಂದನಾ ಮತ್ತೆ ಅವರ ಮಮ್ಮಿ ನಮ್ಮ ಒಗ್ಗರಣೆ ಡಬ್ಬಿ ಕಾರ್ಯಕ್ರಮಕ್ಕೆ ಬಂದು ಅವರ ನಾಲ್ಕು ಫೇವ್ರೆಟ್ ರೆಸಿಪೀಸ್ನ ನಿಮ್ಗೆ ಹೇಳ್ಕೊಟ್ರು. ನೀವು ಕೂಡ ಖಂಡಿತ ಬೇಗ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ನಿಮ್ಮ ಫೇವ್ರೆಟ್ ಸೆಲೆಬ್ರಿಟೀಸ್ಗಳ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ನೀವು ನೋಡ್ತಾರೆ ಜೀ ಕನ್ನಡ. ಬಾಯ್ ಬಾಯ್.